ಮುರಾರಿ ಇಲ್ಲಿಗೆ ಬಂದ ಮುಖ್ಯ ಉದ್ದೇಶವೇನೆಂಬುದನ್ನು ಈ ಸಭೆಗೆ ತಿಳಿಸಬಹುದು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷಿಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜ್ಯ ಕಾರ್ಯ ವ್ಯವಸ್ಥೆಯು ಈ ದಿನ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಚಾರದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬಂಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನೆಲ್ಲ ತ್ಯಜಿಸಿ ತೀರ್ಪು ನೀಡಬೇಕು. ಒಂದು ವೇಳೆ ನೀವು ಹಾಗೆ ಮಾಡದೇ ಇದ್ದಲ್ಲಿ ಮುಂದಾಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣವಾಗುವಿರಿ. ಈಗ ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಕಪಟ ಜೂತದಲ್ಲಿ ಪರಾಜಿತರಾದ ಪಾಂಡವರು ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂತಿರುಗಿದರಲ್ಲದೆ ನಾವು ಪ್ರತಿಜ್ಞೆಯಂತೆ ನಡೆದುಕೊಂಡೆವು. ಸಭಾಸದರೇ, ಕೇಳಿದಿರಾ ಈ ಪಾಂಡುನಂದನರ ವಿನಯ ವಚನವು? ನೀವು ಬಾಲ್ಯದಿಂದಲೂ ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರ್ಯವನ್ನು ಮರೆಯಲು ಪಾಂಡುನಂದನರು ಈಗಲೂ ಸಿದ್ಧರಿದ್ದರು. ಲಕ್ಷ ಗೃಹದಾನ, ಸರ್ಪಬಂಧ, ಕಪಟ ಜೂತ ಇವೆಲ್ಲದಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾಪಾಪಗಳನ್ನೆಲ್ಲ ಮನ್ನಿಸಿ ತಮ್ಮಲ್ಲಿ ಅರ್ಧ ರಾಜ್ಯಕ್ಕಾಗಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯದಲ್ಲಿ ಸಮಯ ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಗುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಗುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಗುರುಕುಲಕ್ಕೆ ಗುರು ದ್ರೋಣರೇ, ಗುರುಕುಲಕ್ಕೆ ಗುರು ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸ ಕುಲ ಧರ್ಮ ರಚಿಸಿದೆ ಮಹಾರಾಜ, ಧರಣಿಯಾಳಿದವರೆಲ್ಲ ಮರಳಿ ಬರರೋ. ಧರಣಿಯಾಳಿದವರೆಲ್ಲ ಮರಳಿ ಬರರೋ. ಸಂಧಿ ಬೇಡಲು ಬಂದ ರಾಯಭಾರಿ ಭರತ ವಂಶದ ದುರಾಂತಕನಲ್ಲವಯ್ಯ. ಯಮಸುತ ಭೀಮಾರ್ಜುನ ನಕುಲ ಸಹದೇವ, ಯಮಸುತ ಭೀಮಾರ್ಜುನ ನಕುಲ ಸಹದೇವ ಸಮಾನರಂದರಿತು ಸುಖದಿ ಬಾಳು ದುರ್ಯೋಧನ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರವು ಕರ್ತವ್ಯವು ನಿರ್ಣಯಿಸಲ್ಪಡಬೇಕಾಗಿರುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಪಂಥ
ಸಾಧಿಸದಿರು ಜನ. ಸತ್ಯದ ವೈರ ಸಾಧಿಸದಿರು ಜನ. ಶಿರವನ ಮೈಲಾಮ ಆಶಿರೈ ರಾಜ. ಪಾಂಡವರೇನೋ ಹನ್ನೆರೆ, ಅವರು ನಿಮ್ಮ ಚಿಕ್ಕಪ್ಪನ ಮಕ್ಕಳಲ್ಲವೇ? ನಿಮ್ಮಲ್ಲಿ ವೈರ ಬೇಕೆ? ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಪಡೆದಿದ್ದರೂ ಹೋಗಲಿ, ಅವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನಾದರೂ ಕೊಟ್ಟು ಅವರನ್ನು ಆಧರಿಸು. ಇದು ನನ್ನ ಅಭಿಮತ. ತಾತ, ರಾಜ್ಯದ ವಿಚಾರ ನಿಮಗೆ ಏಕೆ? ಸುಮ್ಮನೆ ಕುಳಿತುಕೊಳ್ಳಿ. ಸುಯೋಧನ, ಯಾರು ಮಾತನಾಡುತ್ತಿರುವುದು? ಓಹ್, ವಿದುರ ಚಿಕ್ಕಪ್ಪ, ನನಗೆ ನೀತಿ ಹೇಳುವುದರಲ್ಲಿ ನೀವು ಒಬ್ಬರು. ನಡೆಯಲಿ ನಿನ್ನ ಅರಣ್ಯ ರೋದನೆ. ಹೌದು ಸುಯೋಧನ, ನನ್ನ ರೋದನವು ಅರಣ್ಯ ರೋದನವೇ ಸರಿ. ನಿನ್ನಂತವರಿಗೆ ಬುದ್ಧಿ ಹೇಳಬಾರದೆಂದು ಹಿರಿಯರು ಹೇಳಿದ್ದಾರೆ. ಆದರೇನು ಮಾಡುವುದು? ಕೆಡುವವರನ್ನು ಕಂಡಾಗ ವಿವೇಕ ಹೇಳುವುದು ಹಿರಿಯರಾದ ನಮ್ಮ ಕರ್ತವ್ಯ. ರಾಜ್ಯವನ್ನೆಲ್ಲ ನೀನೇ ಅನುಭವಿಸು. ನಿನಗೆ ಇಚ್ಛೆ ಇದ್ದಷ್ಟು ಭೂಮಿಯನ್ನು ಆ ಪಾಂಡವರಿಗೆ ನೀಡು. ಇದು ನನ್ನ ಅಭಿಮತ. ಏನು? ರಾಜ್ಯದ ವಿಚಾರದಲ್ಲಿ ನಾನು ನಿನ್ನಿಂದ ಕೇಳಿದುಕೊಳ್ಳಬೇಕು. ವಿದುರನಿಗಾಗಲಿ, ಕೃಷ್ಣನಿಗಾಗಲಿ, ಭೀಷ್ಮ ದ್ರೋಣಾದಿಗಳಿಗಾಗಲಿ ಈ ದುರ್ಯೋಧನಲ್ಲಿ ದೋಷ ಕಂಡು ಬಂದಿರುವುದು. ಕುಂತಿ ಪತ್ರ ಪಕ್ಷಪಾತಿಗಳಾದ ನೀವುಗಳು ನಿಮ್ಮ ಸ್ವಭಾವಕ್ಕೆ ತಕ್ಕದ್ದನ್ನೇ ಹೇಳಿರುವಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ಧೂತತ್ವವನ್ನು ಬಹು ಶ್ಲಾಘನೀಯವಾಗಿ ಹೇಳಿ ಮುಗಿಸಿದೆ. ಆದರೆ ಈ ನಿನ್ನ ಮರಳು ಮಾತಿಗೆ ಹೊರಬಿಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ಮಾಡು ನಿನ್ನ ಈ ವಾಕ್ಪಟತ್ವವನ್ನ. ಏನಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಆಗಲ್ಲ, ಕೇಳು ಕೃಷ್ಣ. ಭರತ ಕಂಡವ ಜಯಿಸಿ ಹರುಷದಿ ಕುರುಕುಲವನ್ನು ಪಾಲಿಸುತ್ತೀಪ ಎನಗದಾರು ಸಾಟಿ. ಕೃಷ್ಣ, ಭರತ ಕಂಡವ ಜಯಿಸಿ ಹರುಷದಿ ಗುರುಕುಲವನ್ನು ಪಾಲಿಸುತ್ತೀರ್ಪ ಎನಗದಾರು ಸಾಟಿ. ಬಂಡ ಭೀಮನ ಗುಂಡೆಗೆ ಎಸೆದರು ಬಂತಗೈದ ನಿನ್ನನು ಜನಿಗದಾರು ಸಾಟಿ. ಕುಮಾರ ಸ್ವಾಮಿಯ ಮೆಚ್ಚಿಸಿ ಕುಮಾರಸ್ವಾಮಿಯ ಮೆಚ್ಚಿಸಿ ಕಾಲ ವಿಷಧನವಂ ಪಡೆದ ಈ ಕರ್ಣನಿಗೆ ಸಾಟಿ. ಆ ನಿನ್ನ ಅರ್ಜುನ ಅಸಮ ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸದಿಂಸದೆ ಪಡೆವರು ಮಕುಟ ಮರ್ಧನರ. ಕೃಷ್ಣ ಕೃಷ್ಣ
ಏ ದುರ್ಯೋಧನನು ಸದೆಬಡಿಯಬೇಕೆಂದನಲ್ಲವೇ ಆ ಭಂಡ ಭೀಮ? ಅದು ಅದು ದುರಾಘಾರ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ನಪುಂಸಕ ಪಾರ್ಥ? ಅದು ದುರಂಕಾರ. ಸ್ವಾಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬಯಸಿದರಲ್ಲವೇ ಆ ಪಾಂಡವರು? ಅದು ಅದು ದುಸ್ಸಹವಾಸ. ನಾವೇ ಸಮರ್ಥರು, ಜಯಶಾಲಿಗಳು ಎಂದು ಹೆಮ್ಮೆ ಪಡುತ್ತಿರೋರಲ್ಲವೇ? ಅದು ಅದು ದುರಾಭಿಮಾನ, ದುರಾಶಯ. ದುರ್ಯೋಧನ ದುಶ್ಯಾಸನನ್ನು ಪುಡಿಗೈದು ತಮ್ಮ ಭರತಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂದರಲ್ಲವೇ? ಅದು ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವು ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾರದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಏ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸಿ ಉರಿಯುತ್ತಿರುವ ಕೋಪದ ಜ್ವಾಲೆಯು ಇಂತಹ ಯುದ್ಧ ಬೀರುಗಳಿಗೆ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬರಬೇಕಲ್ಲವೋ? ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬರಬೇಕಲ್ಲವೋ? ಬೇಡ ಬೇಡ ಬರಬೇಕಲ್ಲವೋ? ಬೇಡ ಬೇಡ ಬರಬೇಕಲ್ಲವೋ? ಹಾಡು ದೊರೆಯದು ಕಾಡಿಗೋಗಲಿ ಕೇಳಲಾಗಲಿ ರಾಜವನು. ಹಾಡು ದೊರೆಯದು ಕಾಡಿಗೋಗಲಿ ಕೇಳಲಾಗಲಿ ರಾಜವನು. ದಟ್ಟ ಪಾಂಡವರ ಮುಷ್ಟಿ ಮುರಿದರೆ ಗಟ್ಟಿ ಮೆರೆಯುವೆ ಹರೆಯೊಳಗೆ. ದಟ್ಟ ಪಾಂಡವರ ಮುಷ್ಟಿ ಮುರಿದರೆ ಗಟ್ಟಿ ಮೆರೆಯುವೆ ಹರೆಯೊಳಗೆ. ಗಟ್ಟಿ ಮೆರೆಯುವೆ ಹರೆಯೊಳಗೆ, ಗಟ್ಟಿ ಮೆರೆಯುವೆ ಹರೆಯೊಳಗೆ. ಕೃಷ್ಣ, ಆ ನಿನ್ನ ಬಂಡ ಭೀಮನ ಗುಂಡಿಗೆಯನ್ನು ಸೀಳಿ ಹಾಕಲು ಹೇ ದುಶ್ಯಾಸನನು ಸದಾ ಸಿದ್ಧನಾಗಿರುವನು. ಆ ನಿನ್ನ ಪಾಂಡವ ಸೇನಾ ಸಮುದ್ರವನ್ನು ಕಲಗಿ ಬಿಡುವ ಗಂಡುಗಳಿಗಳು ನಾವೆಂದು ತಿಳಿ. ಹೋಗು, ಮರ್ಯಾದೆಯಿಂದ ನಿನ್ನ ಗರದುಳಿಸಿಕೊಂಡು ಹೋಗುವುದು ಬಹಳ ಒಳ್ಳೆಯದು. ಹೋಗು ಕೃಷ್ಣ, ಸಮರವೇ ಸಿದ್ಧ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮವೈರಿ ಅರ್ಜುನನ ಮೇಲಿನ ಹಗೆಯ ತೀರದ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ ರಾಜೇಂದ್ರ. ಚಲಿಸದು ರಾಧೆಯನ ಪಂಥ, ಚಲಿಸದು ರಾಧೆಯನ ಪಂಥ. ವ್ಯರ್ಥ ನುಡಿಗಳಿಂದ ಅತಿಗೆಟ್ಟು ನುಡಿಯುವಿರೇಕೆ ಮಹಾರಥಿ ಕರಿಂದೆನಿಸಿ. ಅತಿಗೆಟ್ಟು ನುಡಿಯುವಿರೇಕೆ ಮಹಾರಥಿ ಕರಿಂದೆನಿಸಿ. ದುರ್ಲ ಪಾರ್ಥನ ಶಿರವ ಹರಿಪತನಕ, ದುರ್ಲ ಪಾರ್ಥನ ಶಿರವ ಹರಿಪತನಕ. ಶಾಂತಿಯೇ ಈ ಅಂದ ದೀಪಗೆ. ಕೃಷ್ಣ, ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಕರ್ಣ,
ನೀನು ಸಹ ಇವರಂತೆ ಮಾತನಾಡುತ್ತಿರುವೆಯಾ? ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ದ್ವೇಷದಿಂದ ಭರತ ವಂಶವನ್ನು ಬಲಿ ಕೊಡಲು ನಿರ್ಧರಿಸಿರುವೆಯಾ? ಇದು ನಿನ್ನ ಧರ್ಮವೇನಯ್ಯ? ಕೃಷ್ಣ, ಆ ನಿನ್ನ ಮಿತ್ರ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನೇ ಕೇಳಲು ಬಂದಿರುವೆಯಲ್ಲ, ಈ ನಿನ್ನ ಧರ್ಮಕ್ಕಿಂತ ಆ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನವನ್ನು ಅರ್ಪಿಸುವ ನನ್ನ ಧರ್ಮವೇ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ಬಲೆ ಬಲೆ ಅಂಗಾದೀಪ, ಯಾದವಗ್ರಿಣಿಯ ಕಂಠವು ಬಿಗದಂತಾಯಿತು ಈ ನಿನ್ನ ಧರ್ಮದ ಗುಡಿಗಳಿಂದ. ಮೇಲೆ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನಾಡುವನ್ನು ಕೇಳಿ. ಭಾರತ ಭೂಮಿ ಸಜೈ ದುರಾಜ, ಭಾರತ ಭೂಮಿ ಸಜೈ ದುರಾಜ, ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸಿದರೆ ಭಾರತ ಭೂಮಿ ಸಜೈ ದುರಾಜ, ಜೈ ದುರಾಜ. ಸರಸಿಗನಿ ಅನುಜಾತರ ಕರೆಸಿಗನಿ ಅನುಜಾತರ, ದರೆಯನಿಟ್ಟು ಜಾರಿ ಕೊನೆ ಸುದಿಯಾಗುವೀರ, ದರೆಯನಿಟ್ಟು ಜಾತಿ ಕೊನೆ ಸುದಿಯಾಗುವೀರ. ವೈರವನೆ ನೀಗಿ ನೈರಣೆಯ ತಾಳೆ, ವೈರವನೆ ನೀಗಿ ಕೈರಣೆಯ ತಾಳು, ಬಾಳೆ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಬಲಿದವರ ಹೊರೆ ಈ ದರೆಯ. ಬಾಳೆ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಬಲಿದವರ ಹೊರೆ ಈ ದರೆಯ. ಭಾರತ ಭೂಮಿ ಸದೈಸಿ ದುರಾಜ, ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸಿದರೆ ಭಾರತ ಭೂಮಿ ಸದೈಸಿ ದುರಾಜ, ಜೈಸಿ ದುರಾಜ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು ಬಂಧು ಬಾಂಧವರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಅವಿವೇಕದಿಂದ ಇಡೀ ಕ್ಷತ್ರಿಯ ಕುಲವನ್ನು ಧ್ವಂಸ ಮಾಡುವೆಯ. ದಾನವ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೂ ಅಲ್ಲ, ಮತ್ತಾರ ಸಲುವಾಗಿ, ನಿಮ್ಮುಗಳ ಸಲುವಾಗಿ ಮುಂದೊದಗುವ ಭೀಕರ ಯುದ್ಧದಿಂದ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಪಾಂಡವರು ನಿಮ್ಮ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು. ನಿನ್ನನ್ನೇ ಯುವರಾಜನೆಂದು ಹೇಳುವರು. ಅವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಕೊಡಲು ಒಪ್ಪಿಕೊಳ್ಳದಿದ್ದರೂ ಹೋಗಲಿ, ಅವರ ಇಷ್ಟಾರ್ಥವನ್ನು ನೆರವೇರಿಸು. ಸಂಧಿಗೆ ಸಮ್ಮತಿಸಿದರೆ ಉಭಯತ್ರರಿಗೂ ಹಿತ ಬಯಸಿ ಹೇಳಲು ಬಂದಿರುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನಿದೆ ಯದುರಾಜ? ಮಾವ ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪಿ. ಸತ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವೇ. ಕೇಳು ವಾಸುದೇವ, ಏ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಏ ದುರ್ಯೋಧನ ಹೊರತು ಮತ್ತಾರು ಶಕ್ತರಲ್ಲ. ಪಾಂಡವರು ಕ್ಷಾತ್ರ ಧರ್ಮವಿಹುದೇ ಆ ಏಡಿ ಪಾಂಡವರಳು. ಕೃಷ್ಣ, ಕ್ಷಾತ್ರ ಧರ್ಮವಿಹುದೇ ಆ ಏಡಿ ಪಾಂಡವರಳು, ರೂಢಿಯಳವರೆಂದು ಶ್ರೇಷ್ಠರೆನಿಬರೈ, ಮೂಢತನವಿದಲ್ಲವೇ ಸಂಧಿಯ ಬಯಕೆ ಅರಿತು ನೀನಿದಲ್ಲವಾ, ಅರಿತು ನೀನಿದಲ್ಲವ ಭ್ರಾಂತು ಮೂಡಿಪೆಯೋ, ಭ್ರಾಂತಿ ಮೂಡಿಪೆಯೋ. ಪಾಂಡವರಿಗೆ ಭಿಕ್ಷಾವೃತ್ತಿ ಯೋಗ್ಯವಾದ ಜೀವನ. ಧರ್ಮಭಿರುಗಳಾದ ಅವರ ಕೈಯಲ್ಲಿ ಈ ವಿಫಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗುವುದು. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ.
ಯುದ್ಧವು ಕ್ಷತ್ರಿಯನ ಅರ್ಥ, ಕಾಮ, ಮೋಕ್ಷ ಹಾಗೂ ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಲಾಗದು. ದುರ್ಯೋಧನ, ಬೇಡ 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 ಓ ಯುಧ ನೋಡು ದುರ್ಯೋಧನನೇ, ಬೇಡ ಬೇಡ ಓ ಯುಧ, ಬೇಡ ಬೇಡ ಯುದ್ಧ ಬೇಡವೋ ನಿನಗೆ ಬುದ್ಧಿ ಯುದ್ಧ ಬೇಡವೋ ನಿನಗೆ ಬುದ್ಧಿ ಕಾದೇವಿ ಗಿರಿಯನ್ನು ಒಂದು ಕೆಳಗುವ ಕಾದೇವಿ ಗಿರಿಯನ್ನು ಒಂದು ಕೆಳಗುವ, ಬೇಡ ಬೇಡ ಓ ಯುದ್ಧ ನೋಡು ದುರ್ಯೋಧನನೇ, ಬೇಡ ಬೇಡ ಓ ಯುದ್ಧ. ಪಂಚ ಪಾಂಡವರಿಗೆ ಪಂಚ ಪಾಂಡವರಿಗೆ ಪಂಚಾಗ್ರಾಮವ ತೋರು, ಪಂಚ ಪಾಂಡವರಿಗೆ ಪಂಚಾಗ್ರಾಮವ ತೋರು, ವಂಚಿಸಿ ಫಲವೇನು ಪಂಚಾದಯವ ವಂಚಿಸಿ ಫಲವೇನು ಪಂಚಾದಯವ ಬೇಡ ಬೇಡ ನೋಡು ದುರ್ಯೋಧನನೇ, ಬೇಡ ಬೇಡ ಯುಧ ಯುಧ. ಸ್ಥಿರನಾಗು ದುರ್ಯೋಧನ, ನಿನ್ನ ಅಭಿಷ್ಟೆಯು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ. ಪಾಪಾಶಯ, ಕುರುಕುಲದ ಕಲಂಕ ಸ್ವರೂಪನೇ, ನಿನ್ನ ಅಪರಾಧಗಳೇನೆಂದು ಕೇಳುವೆಯಾ? ರಾಜಸುಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟ ಜೂತಕ್ಕೆ ಕೆಳೆತಂದನ್ನು ಮರೆತೆಯಾ? ಸಹೋದರರ ಪತ್ನಿಯನ್ನು ಸೆಳೆತಂದು ನೀನು ಮಾಡಿದ ಅಕ್ಷಮ್ಯ ಅಪರಾಧಗಳು ಅನಂತ ಕಾಲವು ಪ್ರಳಯದ ಧೂಮ ಕೇತುವಿನಂತೆ ನಿನ್ನ ನೀಚ ಸ್ಮೃತಿ ಹಿಂಬಾಲಿಸದೆ ಬಿಡುವುದೆಂಬುದನ್ನು ನೆನಪಿನಲ್ಲಿರು. ವಾರಣಾವತದ ಅರಗಿನ ಮನೆ, ಏಕಚಕ್ರದಲ್ಲಿ ಕುಂತಿಗಾದ ಬಂದ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸಿಗೆ ಎಂದಿಗೂ ಲಭಿಸೋದು ಅದು ನಿನ್ನ ಭ್ರಮೆ. ಕೆಟ್ಟರು ಸರಿಯೇ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆ ಕಟ್ಟಾಳು ಏ ಕೌರವೇಶ್ವರರು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ. ಆ ಪಾಂಡವರ ರಸಿ ಪಾಂಚಾಲಿ ಅಂದೇ ಅಂದೇ ತೊಟ್ಟೆನು ಕೃಷ್ಣ ಛಲ. ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ಕೆರೆದು ಕದನಕ್ಕೆ ನಿಂತರೂ ಸರಿಯೇ. ಕಲಿಹಂಸದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನನೆಂಬ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲ ಛಲ ಛಲವನ್ನು ಬಿಡುವುದಿಲ್ಲ, ನೆಲವನ್ನು ಕೊಡುವುದಿಲ್ಲ. ಹೇಳು ಮುರಹರಿಯೇ ಹಠ ಮಾಡಿ ಗೆಲ್ಲಲಿ ಹವ ರಾಜ್ಯವ. ಹೇಳು ಮುರಹರಿಯೇ ಹಠ ಮಾಡಿ ಗೆಲ್ಲಲಿ ಹವ ರಾಜ್ಯವ. ಛಲವನ್ನು ಬಿಡದಲೆ ಕೊಡುಗಲಿ ಧರ್ಮದಿ ಕೃಷ್ಣ. ಛಲವನ್ನು ಬಿಡದಲೆ ಕೊಡುಗಲಿ ಛಲವ ಜಯಿಸಿ ಗಣಪತಿ ಛಲವ ಜಯಿಸಿ
ಪಾಂಡವರು ರಾಜ್ಯವನ್ನು ಪಡೆಯುವುದೇ ಆದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಸಂಗ್ರಹದಲ್ಲಿ, ವೀರತೆಗಳ ಘೋಷದಲ್ಲಿ. ಸಂಧಾನದಿಂದ ರಾಜ್ಯ ದೊರಕುವುದು ಕೃಷ್ಣ. ಛಲ ದೊಡ್ಡ ಮಾಡುವೆ ಯುದ್ಧ, ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಗೌರವೇಶ್ವರ, ಈ ದರ್ಪಿತ ವಾಕ್ಯಗಳನ್ನು ಎಷ್ಟು ಹೊತ್ತು ಸಹಿಸಬಲ್ಲೆ? ನಾನು ಹೇಳಿದ್ದು ಮರೆತೆಯಾ? ಕೃಷ್ಣ ಹೊಲಕ ನಗರವನ್ನು ಸ್ವಲ್ಪ ತುಳಿದು ಚಿಲವ ಕಡಿದಿರುವೆ ನಿನ್ನ ಹೊಲಕ. ಹೊಲಕ ನಗರವನ್ನು ಸ್ವಲ್ಪ ತುಳಿದು ಚಿಲವ ಕಡಿದಿರುವೆ ನಿನ್ನ ಹೊಲಕ. ಭೂತ ಪ್ರೇತಗಳು ಔತಣ ಮಾಡಿ ಹೇಳಿದ ವೈಭವದಿಂದಲೇ ಕೂಡಿ, ಭೂತ ಪ್ರೇತಗಳಿಗೆ ಔತಣ ಮಾಡಿ ಬೇರಿದ ವೈಭವದಿಂದಲೇ ಕೂಡಿ, ಕೃತ್ಯವನ್ನು ಬೆಸಗಿದ ದುರುಳರ ಕಡಿದಿಡುವೆ ಸಡಗರದಿ ಅಡವಿಯರು ಮೂಲಕ, ಕಡಿದಿಡುವೆ ಸಡಗರದಿ ಅಡವಿಯರು ಮೂಲಕ, ನಗರವನ್ನು ಕೊಲ್ಲುವೆ ತುಳಿದು ಕಡಿದಿರುವೆ ನೀತ ಮೂಲಕ. ಅಣ್ಣ, ಇದು ರಾಜಸಭೆಯಲ್ಲ, ಪಾಂಡುನಂದನರ ಮಿತ್ರ ಕೂಟ. ನಿನ್ನನ್ನವನ್ನು ತಿಂದು ಪರಿಪುಷ್ಟರಾದ ಈ ವೃದ್ಧರು ಈ ನಿಂದನೆಯನ್ನು ತಲೆ ಖಚಿತರಾಗಿ ಕೇಳುತ್ತಿರುವರು. ನಾವಿಲ್ಲಿ ಒಂದು ಕ್ಷಣವಾದರೂ ನಿಲ್ಲಲು ಸಾಧ್ಯವೇ ಅಣ್ಣ? ನಡೆ ನಡೆ ಅಣ್ಣ, ಹೋಗುವ. ಇಲ್ಲೋ ಸುಯೋಧನ, ಕದಿ ಬೇಡೈಸು ಯೋಧನನೆ ತೋರೀಗ ಕ್ರಾಂತಿಗಳೊಳ್ತಾ ಇದ್ದಾನೆ. ಕದಿ ಬೇಡೈಸು ಯೋಧನನೆ ತೋರೀಗ ಕ್ರಾಂತಿಗಳೊಳ್ತಾ ಇದ್ದಾನೆ. ಅದಕ್ಕಿಂತ ಮೊದಲೇ ಅದೇ ಮಾತು ಬರುವೆ, ಅದಕ್ಕಿಂತ ಮೊದಲೇ ಅದೇ ಮಾತು ಬರುವೆ. ಕುಲವೇನಾಗುವ ಮರೆತೆಯ ಹಣದೊಳು ಕಡಿಗೆ ಕುಲಹೀನ ಕುಲವ ಮರೆತೆಯ ಹಣದೊಳು ಕಡಿಗೆ ಕತಿ ಬೇಡೈಸು ಯೋಧನನೆ ತೋರೀಗ ಮದವ ನಡಗಿತ ಕದನದಲ್ಲಿ ಮದವ ನಡಗಿಪ ಚದುರರಿ ಮರುಳೆ ಮಂದಮತಿಯಂತೆ ಮುಂದನರಿಯದೆ, ಮಂದಮತಿಯಂತೆ ಮುಂದನರಿಯದೆ ಬಂದುಗವ ಪಡುವೆ ಸುಯೋಧನ, ಬಂದುಗವ ಪಡುವೆ. ಛೇ ಸಾರು ನಾ ಸೈತೆ ನಿನ್ನ ಮೋಸ, ಛೇ ಸಾರು ನಾ ಸೈತೆ ನಿನ್ನ ಮೋಸ. ಸಹಿಸಬಲ್ಲವರ ಸುಯೋಧನ, ಸಹಿಸಬಲ್ಲವರ ಪರಮ ಪುರುಷನೆಂಬ ಬಿರುದನು ಒಡಗಿಯೋ ಅಡಗಿದೆ ಬರುತ್ತದೆ. ಪರಮ ಪುರುಷನೆಂಬ ಬಿರುದನು ಒಡಗಿಯೋ ಅಡಗಿದೆ ಬರುತ್ತದೆ. ಕತಿ ಬೇಡೈಸು ಯೋಧನನೆ ತೋರೀಗ ಕಂಡುಕೊಳ್ಳುತ್ತ ಇದ್ದಾನೆ. ಕತಿ ಬೇಡೈಸು ಯೋಧನನೆ ತೋರೀಗ ಕಂಡುಕೊಳ್ಳುತ್ತ ಇದ್ದಾನೆ. ಸೈರಣೆ ಸೈರಣೆ ಸೈರಣೆ. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟೆಯಾ ಕುರುಕುಲದ ಕಳಂಕ ಸ್ವರೂಪನೇ? ತಿರಸ್ಕರಿಸಲಾಗದ ಸಂದೇಶವನ್ನು ಪುರಸ್ಕರಿಸಿದ್ದು ಅನುಚಿತವೇ ಇದು ಕುಲ ಕಳಂಕ ಸ್ವರೂಪ. ದುರ್ಯೋಧನ, ಈ ನಿನ್ನ ವರ್ತನೆ ಅಕ್ಷಮ್ಯಾಪರಾಧ. ಅಪರಾಧಕ್ಕೆ ಶಿಕ್ಷೆ ತಾವೇ ನಿರ್ಣಯಿಸಬೇಕು. ನಾನೀಗಲೇ ನಿರ್ಣಯಿಸಿದಾಗಿದೆ, ನಾನೀಗಾಗಲೇ ನಿರ್ಣಯಿಸಿದಾಗಿದೆ. ಯಾರಿಗೋ? ಇನ್ಯಾರಿಗೆ? ಸಾರ್ವಭೌಮನಾದ ಸಾರ್ವಭೌಮನಿಗೆ. ಏನೆಂದು? ಅದನ್ನು
ನನ್ನ ಬಾಯಿಂದ ಕೇಳಬೇಕೆ? ನನ್ನ ಸಾರ್ವಭೌಮನಾದ ಕೃಷ್ಣ, ನಿನ್ನನ್ನು ಉಚಿತ ರೀತಿಯಿಂದ ಬೀಳ್ಕೊಡಬೇಕು ಮಾವನವರು ಮುಖ್ಯವಾದ ಸಲಹೆಯನ್ನು ಕೊಟ್ಟಿರುವರು. ಶಕುನಿ ಮಾವನವರ ಸಲಹೆಯಿಂದ ಮೇಲೆ ಅದು ಅದ್ಭುತವಾಗೇ ಇರಬೇಕು. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತವಾಗಿಯೇ ಸ್ವೀಕರಿಸುವೆ. ಹೌದೌದು, ಸ್ವೀಕರಿಸು. ಸ್ವೀಕರಿಸು. ಸಹೋದರ ದುಶಾಸನ, ಬಂಧಿಸು ಕೃಷ್ಣನನ್ನು. ಯಾರನ್ನು ಬಂಧಿಸುವಿರಾ ಮಂದಮತಿಗಳಿರ? ಮತ್ತಾರನ್ನ ಕೃಷ್ಣ, ನಿನ್ನನ್ನೇ, ನಿನ್ನ ಅಂಗಾಂಗಗಳನ್ನು ಬಂಧಿಸುವರು. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಿ ತೆಚ್ಚಿದಂತೆ ವೃಥ ಮಾತನಾಡಬೇಡಿ. ಅದು ನಿಮ್ಮಿಂದ ಆಗದು. ಈಗ ಬಂಧಿಸಿರಿ ನನ್ನನ್ನು. ಕರ್ಣ, ಯಾರು? ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ? ಕರ್ಣ, ಕುಲಹೀನರಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿ ಕಂಡುಬರುತ್ತಿರುವೆಯಾ? ಯೋಚಿಸಿ ನೋಡು ಕರ್ಣ. ದೇವ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ. ಕರ್ಣ, ನೀನು ಸೂತನಲ್ಲ, ಕ್ಷತ್ರಿಯನು. ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಸೂರ್ಯದೇವನೇ ನಿನ್ನ ಜನಕ. ಕುಂತಿದೇವಿಯೇ ನಿನ್ನ ತಾಯಿ. ಪಾಂಡವರೈವರು ನಿನಗೆ ಸಹೋದರರಾಗಬೇಕು ಕರ್ಣ. ಏನು? ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ? ಹೌದು ಕರ್ಣ. ವೀರಮಾತೆಯಾದ ಕುಂತಿದೇವಿಯು ನನ್ನ ಹೆತ್ತ ತಾಯಿ. ಹೌದು ಕರ್ಣ. ಸೂರ್ಯದೇವನು ನನ್ನ ಜನಕನೇ. ಹೌದು ಕರ್ಣ. ಪರಮಾತ್ಮ, ನೀನು ಹೇಳುತ್ತಿರುವ ಮಾತುಗಳು ಆಶ್ಚರ್ಯಕರವಾಗಿದೆಯಲ್ಲ. ಇಲ್ಲ ಕರ್ಣ, ನನ್ನ ಮಾತನ್ನು. ಓಹೋ, ಇದು ಯುದ್ಧದ ಕಾಲ. ಅದರಲ್ಲಿಯೂ ನೀನು ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ನೀನು ಈ ರೀತಿ ನನ್ನನ್ನು ಮರಳು ಮಾಡುತ್ತಿರುವೆಯಾ ದೇವ? ಇಲ್ಲ ಕರ್ಣ, ನನ್ನ ಮಾತನ್ನು ಸತ್ಯವನ್ನೆಂದು ನಂಬು. ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳೇನು ಪರಮಾತ್ಮ? ಕರ್ಣ, ಕೇಳು. ಹಿಂದೆ ನಿನ್ನ ಹೆತ್ತ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳನ್ನು ಪಡೆದಳು. ಆ ಮಂತ್ರವು ಫಲಿಸುವುದೋ ಇಲ್ಲವೋ ಎಂದು ಮೊದಲನೆಯದಾಗಿ ಸೂರ್ಯ ಮಂತ್ರವನ್ನು ಜಪಿಸಿದಳು. ಆಗ ನೀನು ಜನಿಸಿದೆ. ಆಕೆ ಲೋಕೋಪವಾದಕ್ಕೆ ಎದರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟರು. ಅಂದಿನಿಂದ ನಿನ್ನನ್ನು ಸೂತರು ಸಾಕಿದರು ಕರ್ಣ. ಸೂತರ ಪೋಷಣೆಯಲ್ಲೇ ಬೆಳೆದೆ. ಆದರೆ ನಿನ್ನ ನಿಜವಾಗಿ ಎತ್ತ ತಾಯಿ ಕುಂತಿದೇವಿಯೇ ಕರ್ಣ. ಪಾಂಡುಕುವರರ ಸೇರುತ್ತೆ ನೀನು, ಪಾಂಡುಕುವರರ ಸೇರುತ್ತೆ ನೀನು, ಕರೆಯನು ಕೊರೆಯ ಧರ್ಮದೊಳಿರತ, ಕರೆಯನು ಕೊರೆಯ ಧರ್ಮದೊಳಿರತ, ಅನುಜರಾಜೆ ಕರುಣವಾದೋರೈ. ಅನುಜರಾಜೆ ಕರುಣವಾದೋರೈ. ನೀ ಬಾರೈ, ನೀ ಬಾರೈ, ರಜಿರ ಕರದರ ಚರಣರ ಪೊರೆವ, ರಜಿರ ಚರಣರ ಪೊರೆವ, ಮಾತನು ಪ್ರೇಮದಿಯಾಲಿ. ದಾನ ಚೋರನಿ ನಾದಿಹ ವಿರುದ, ಕರ್ಣ
ದಾನ ಶೂರನಿ ನಾತಿಹ ಬಿರುದ ದಾನ ಶೂರನಿ ನಾತಿಹ ಬಿರುದ ಬೆರೆಸಿದಾನೀಗ ವರಗುಣಶೀಲ ಬೆರೆಸಿದಾನೀಗ ವರಗುಣಶೀಲ ಪರೈದ ಪ್ರೇಮಿ ಸುಕೃತ ಕಾಮಿ ಪರೈದ ಪ್ರೇಮಿ ಸುಕೃತ ಕಾಮಿ ಬಾನಿಕಾ ಬಾನಿಕಾ ಶರಣರ ಶರಣರ ಪೊರವನೆ ಶರಣರ ಶರಣರ ಪೊರವನ ಮಾತನು ಪ್ರೇಮದಿಯ ಆಲಿಸುತ್ತೀರ ಆಲಿಸುವುದೇ ಆಲಿಸುವುದೇ ಕರ್ಣ, ಈಗಲೂ ನೀನು ನನ್ನ ಸಂಗಡ ಬಾ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡಗುತ್ತಾ ಅವರಿಂದಲೂ ಸಮಸ್ತ ರಾಜರಿಂದಲೂ ಓಲೈಸಿಕೊಂಡು ರತ್ನ ಸಿಂಹಾಸವನ್ನೇರಿ ರಾಜ್ಯಭಾರ ಮಾಡುವೆಯಂತೆ. ದೇವ, ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕಕ್ಕೆ ಬೀಳುವೆನು. ಪರಮಾತ್ಮ, ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾಗಿದ್ದ ನನಗೆ ಇಂತಹ ಉಭಯ ಸಂಕಟ ತಂದೊಡ್ಡಬೇಡ ದೇವ. ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳಬೇಡ ಕರ್ಣ. ನಿನ್ನ ಜನ್ಮ ವೃತ್ತಾಂತವನ್ನೆಲ್ಲ ತಿಳಿಸಿ. ದೇವಾ, ಶೋಧನೆಯೇ ಶಾಪ. ದೇವಾ, ಶೋಧನೆಯೇ ಶಾಪ. ಮಾರಿಯಾದೆ ಪರಿತಾಪಕ್ಕಿಡದೆ ದೇವಾ, ಶೋಧನೆಯೇ ಶಾಪ. ಬಹುದಿನ ನೊಂದೆ ಬಂಧುಗಳಾರೆಂದು. ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳಾರೆಂದು ಇಂದು ಮದನ ಹಬ್ಬನಿಂದಲೇ ಇಂದು ಮದನ ಹಬ್ಬನಿಂದಲೇ ಬಂದ ವಿಮೋಚನ ಮಾರ್ಗವನಲ್ಲಿ. ಬಂದ ವಿಮೋಚನ ಮಾರ್ಗವನಲ್ಲಿ ದೇವಾ, ಶೋಧನೆಗೆ ನಿಂದು ಶಾಪ. ಪಾಪಿಯಾದೆ ಪರಿತಾಪಕ್ಕಿಡ ದೇವಾ, ಶೋಧನೆಗೆ ಶಾಪ. ವಿಧಿ ಶಾಪ, ವಿಧಿ ಜನ್ಮರಹಸ್ಯದ ಅಂತರವರಿತು ಜನುಮದಾತೆಯ ನಿರ್ದಯವರಿತು. ಕೃಷ್ಣ, ಕೃಷ್ಣ, ಜನ್ಮ ರಹಸ್ಯ
ಅಂಕರವರಿತು ಜನುಮದಾಸೆಯ ನಿರ್ಭಯವರಿತು ಜೀವಿಸಲೇ ಪರಿ ಸಹಜರ ಸಮಗೂಡಿ ಜೀವಿಸಲೇ ಪರಿ ಸಹಜರ ಸಮಗೂಡಿ ಪಾತಕಿ ಜೀವನ ಪಾತಕಿ ಜೀವನ ಸಂಕಟಗಾರ ದೇವಾ ಶೋಧನೆಗೆ ಪಾಪಿಯಾದೆ ಪರಿತಾಪತಿಯ ದೇವಾ ವಿಶಾಪ ಪರಮಾತ್ಮ, ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದ್ದರೆ ಪ್ರವರವಾದಿ ನರಕಕ್ಕೆ ಬೀಳುವೆನು. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹ ಭರಿತನಾಗಿದ್ದ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ. ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳಬೇಡ ಕರ್ಣ. ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನಿನ್ನನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡಿರುವೆನು. ಇನ್ನು ಮುಂದೆ ನೀನು ಯಾರನ್ನು ಆಶ್ರಯಿಸಬೇಕು, ಯಾರನ್ನು ನಿರಾಕರಿಸಬೇಕು ನೀನೇ ನಿರ್ಧರಿಸಿ. ಪರಮಾತ್ಮ, ಪಾಂಡವರು ನನ್ನ ಸಹೋದರರೇ ಆಗಿದ್ದ ಪಕ್ಷದಲ್ಲಿ ನನ್ನನ್ನು ನೋಡಿದಾಗಲೆಲ್ಲ ಆ ಭೀಮಾರ್ಜುನರು ಹೇ ಸೂತ ಕುಲದವ, ಹೀನ ಕುಲದವ ಎಂದು ಹೀಯಾಳಿಸುತ್ತಿರುವರಲ್ಲ. ನಾನು ಇಂತಹವನೆಂಬ ವಿಚಾರವು ಅವರಿಗೆ ತಿಳಿಯದೆ ದೇವ. ಇಲ್ಲ ಕರ್ಣ, ನೀನಿಂತವನೆಂಬ ವಿಚಾರವು ಈವರೆಗೂ ಯಾರಿಗೂ ತಿಳಿಯದು. ಆದರೆ ನಿನ್ನ ಹೆತ್ತ ತಾಯಿಯಾದ ಕುಂತಿದೇವಿಯು, ದೇವ ಈ ಕರ್ಣನ್ಯಾರು, ಈತನನ್ನು ಕಂಡಾಗಲೆಲ್ಲ ನನಗೆ ಮುರುಕ ಉಂಟಾಗುವುದು ಎಂದು ಪದೇ ಪದೇ ಕೇಳುತ್ತಿದ್ದಳು. ಆಕೆಗೆ ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನೆಲ್ಲ ತಿಳಿಸಿ ಬಂದಿರುವೆನು. ಆಕೆ ನಿನ್ನನ್ನು ನೋಡಲು ಬಹು ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ನೀನು ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ. ನಾನು ಬಂದು ವೇಳೆ ಆಯಿತು, ನಾನಿನ್ನು ಬರಲೇ? ಆಗಬಹುದು ಪರಮಾತ್ಮ. ಶ್ರೀ ಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ಹಾಡತಕ್ಕವನಲ್ಲ. ಧರ್ಮವೆಂದು ಹಗಲಿರುಳು ಹಂಬಲಿಸುತ್ತ ಧರ್ಮವೇ ನನ್ನ ಹುಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನೂ ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ಪಾಂಡು ನಕುಲ ಸಹದೇವರು ನನ್ನ ಅನುಜರೇ. ಪಾಂಡುರಾಜೇಂದ್ರ, ಮಾದ್ರಿದೇವಿ, ಕುಂತಿದೇವಿ ನನ್ನ ಜನನೀ ಜನಕರೇ. ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಹಸ್ತ್ರವನ್ನು ಪಡೆದು ಹಲವು ಸತ್ಯನಾಮಗಳಿಂದ ಕೂಡಿ ದಶ ದಿಕ್ಕುಗಳಿಂದಲೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಬೆಳಗಿ ಯಾರೊಡನೂ ಯುದ್ಧಕ್ಕೆ ನಿಂತರು ಅಪಜಯವನ್ನೇ ಕಾಣದ ಪಾರ್ಥ, ಫಲ್ಗುಣಿ, ಕಿರೀಟಿ, ವಿಭತ್ಸು, ಧನಂಜಯ, ಶ್ವೇತವಾಹನ, ಆ ನನ್ನ ಪರಮ ವೈರಿ ಅರ್ಜುನ ನನ್ನ ಸಹೋದರನೇ. ಅಯ್ಯೋ ಅರ್ಜುನ, ಈ ಯುದ್ಧದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿರುವೆನಲ್ಲ. ಈ ನಿನ್ನ ಶಿರಸ್ಸು ಈ ಕುರುಕ್ಷೇತ್ರದ ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿಯ ಕಣ್ಣುಗಳಿಂದ ಹೇಗೆ ತಾನೇ ನೋಡಿ ಸಹಿಸಲಿ? ಅಯ್ಯೋ ಪಾಪಿ ಕರ್ಣ, ಪಾಂಡುಕುಮಾರನಾದ ನೀನೇ ಪಾಂಡುಕುಮಾರರನ್ನು ಕೊಲ್ಲಲು ಹೊರಟಿರುವೆಯಾ? ಕೊಲ್ಲಲೇವೇ ಪಾಂಡುಕುಮಾರರನ್ನ ಕೊಲ್ಲಲೇ? ಕೊಲ್ಲಲೇ ಪಾಂಡುಕುಮಾರರನ್ನ ಕೊಲ್ಲಲೇ?
ಕುಲದೊಳಾ ತಮ್ಮಂದಿರಂ ನಾಂ ಕೊಲ್ವುದೇ ಕೊಲದಾಂ ಬಿಟ್ಟೊಡೆ ಕೌರವೇಂದ್ರಂ ಸಿರಿ ಸಂಪತ್ತಿನಿಂಬಾಳ್ವನೇ ಜಲದಿಂ ಪಾರ್ಥನರುಂಡವಂ ಕರಿತು ಜಲದಿಂ ಪಾರ್ಥನರುಂಡವಂ ಕರಿತು ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದ ಸ್ವಾಮಿಗೆ ಆನಂದವಂ ಸಲ್ಲಿಸಲಾಗದೆ ಪಾರ್ಥನ ಘೋರ ಶರಕ್ಕೆ ನಾಂ ತುತ್ತಾಗಲೇ